ನೀನು ಏಕಾಂಗಿ ಎಂದು ಭಯಪಡಬೇಡ. ನಿನ್ನನ್ನು ಏಕಾಂಗಿ ಮಾಡಿದ್ದಾರೆ ಎಂದು ನೀನು ಭಯಪಡಬೇಡ. ಈ ಲೋಕಕ್ಕೆ ಬೆಳಕು ನೀಡುವಂತಹ ಆ ಸೂರ್ಯನಿಗೆ ಯಾರು ಜೊತೆಗಿದ್ದಾರೆ? ಆ ಸೂರ್ಯನಿಗೆ ಇಲ್ಲದ ಜೊತೆ ನಿನಗೇಕೆ? ಸುತ್ತಲೂ ಕತ್ತಲು ತುಂಬಿದ ಕತ್ತಲಲ್ಲೇ ಚಂದ್ರನು ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದಾನೆ. ಮತ್ತೆ ನಿನಗೇಕೆ ಭಯ? ನೀನು ಮುಂದೆ ನಡಿ. ಈ ಲೋಕವೆಲ್ಲ ಸೇರಿ ನಿನ್ನನ್ನ ಏಕಾಂಗಿಯಾಗಿ ಮಾಡಿದರೂ ಸಹ ನೀನು ನಿಲ್ಲಬೇಡ. ಎದುರಿಸಿ ಹೋರಾಡು. ಸುತ್ತಲೂ ಕತ್ತಲು ಆವರಿಸಿದೆ ಎಂದು ನೀನು ಚಿಂತಿಸಬೇಡ. ನಿನ್ನ ಹೃದಯದ ಧೈರ್ಯದ ಮುಂದೆ ಎಂತಹ ಕತ್ತಲಾದರೂ ಸಹ ಓಡಿ ಹೋಗುತ್ತದೆ ಎಂದು ನೀ ಮರೆಯಬೇಡ. ಸೂರ್ಯನಂತೆ ಏಕಾಂಗಿಯಾಗಿ ನಿಂತು ಈ ಲೋಕಕ್ಕೆ ಬೆಳಕು ನೀಡುತ್ತಾ ಸುತ್ತಲೂ ಕತ್ತಲಿದ್ದರೂ ಸಹ ಚಂದ್ರನಂತೆ ನೀನು ಪ್ರಕಾಶಿಸು. ಜೀವನವೆಂಬ ನಿನ್ನ ಪ್ರಯಾಣದಲ್ಲಿ ನೀನು ಪ್ರಯಾಣಿಸು. ನಿನ್ನ ಗುರಿ ಏನಾದರೂ, ಎಷ್ಟೇ ಕಷ್ಟವಿದ್ದರೂ ನಿನ್ನ ಗುರಿ ಮುಟ್ಟುವ ತನಕ ನೀನು ಪ್ರಯಾಣಿಸು. ನಿನ್ನದು ಎನ್ನುವ ನಿನ್ನ ಜೀವನ ಪ್ರಯಾಣದಲ್ಲಿ ಯಾರು ಬಂದರೂ ಸಹ ಅದು ನಿನ್ನ ಜೀವನದ ವಿಜಯದ ನಂತರವೇ ಬರುತ್ತಾರೆ ಹೊರತು ಮೊದಲೇ ನಿನ್ನೊಂದಿಗೆ ಯಾರೂ ಸಹ ಬರುವುದಿಲ್ಲ, ಹಾಗೂ ಇರುವುದೂ ಇಲ್ಲ. ಜೀವನದಲ್ಲಿ ಎಂದೇ ಆಗಲಿ ಒಂದನ್ನ ಮರೆಯಬೇಡ. ನಿನ್ನ ಜೀವನ ಪ್ರಯಾಣ ನೀನೇ ನಡೆಯಬೇಕು, ನೀನೇ ಹೋರಾಡಬೇಕು. ಕಷ್ಟವಾಗಲಿ, ಅದು ಬಾಧೆಯಾಗಲಿ, ಅದು ಏನೇ ಆಗಲಿ ನೀನೇ ಹೋರಾಡಬೇಕು. ಹೋರಾಡು, ಹೋರಾಡು ಓ ಮನುಷ್ಯ, ಹೋರಾಡು. ಗೆಲ್ಲುವವರೆಗೂ ನೀನು ಹೋರಾಡು. ನಿನ್ನ ಕಷ್ಟಗಳು, ಕಣ್ಣೀರು, ಬಾಧೆಗಳೆಲ್ಲ ಹೋಗುವವರೆಗೂ ನೀನು ಹೋರಾಡು. ನಿನ್ನ ಜೀವನದ ಗಮ್ಯವನ್ನು ಮುಟ್ಟುವವರೆಗೂ ನೀನು ಹೋರಾಡು. ಜೀವನದಲ್ಲಿ ಕಷ್ಟಗಳು, ಬಾಧೆಗಳು ಇವೆ ಎಂದು ಸಾಯಬೇಕೆಂದುಕೊಳ್ಳುವ ಓ ಮನುಷ್ಯ, ಈ ಲೋಕದಲ್ಲಿ ಕಷ್ಟಗಳು ಮತ್ತು ಬಾಧೆಗಳು ಇಲ್ಲದ ಮನುಷ್ಯನಿದ್ದಾನೆಯೇ? ಹೀಗೆ ಕಷ್ಟಗಳು, ಬಾಧೆಗಳಿವೆ ಎಂದು ಸಾಯುತ್ತಾ ಹೋದರೆ ಈ ಲೋಕದಲ್ಲಿ ಮನುಷ್ಯರೆನ್ನುವವರೇ ಇರುವುದಿಲ್ಲ. ಕಷ್ಟಗಳನ್ನ, ಬಾಧೆಗಳನ್ನ ಎದುರಿಸಿ ಹೋರಾಡು. ಇಲ್ಲ, ರೂಢಿ ಮಾಡಿಕೋ. ಜೀವನದಲ್ಲಿ ಕಷ್ಟಗಳು, ಬಾಧೆಗಳು ಒಂದು ಭಾಗವಷ್ಟೇ. ಆದರೂ ಸಹ ಭಯ ಬಿದ್ದು ಸಾಯಬೇಕೆಂದುಕೊಂಡರೆ ನೀನು ಸಾಯುತ್ತೀಯ ಹೊರತು ನಿನ್ನ ಪ್ರೀತಿಸಿದವರು, ನೀನು ಪ್ರೀತಿಸಿದವರು ಕಷ್ಟಪಡುತ್ತಾರೆ ಎಂದು ನೀ ನೆನಪಿಟ್ಟುಕೋ. ಓ ಮನುಷ್ಯ, ಜೀವನದಲ್ಲಿ ಇದು ಮಾತ್ರ ಎಂದಿಗೂ ಸಹ ಮರೆಯಬೇಡ. ನೆನಪಿಟ್ಟುಕೋ, ಜೀವನದಲ್ಲಿ ಕಷ್ಟಗಳು ಮತ್ತು ಬಾಧೆಗಳನ್ನೂ ಸಹ ಆನಂದವಾಗಿ ಅನುಭವಿಸುವವನೇ ಜೀವನವನ್ನು ಗೆಲ್ಲುತ್ತಾನೆ.